ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ವೀಕ್ಷಿತಾ, ನನ್ನ ಚಾನಲ್ ಹೆಸರು ಸಿಂಪ್ಲಿ ಬ್ಯೂಟಿಫುಲ್ ಕನ್ನಡ. ಇವತ್ತು ನಾನು ನಿಮ್ಗೆಲ್ರಿಗೂ ಎಲೋವೀರಾ ಜೆಲ್ನ ಉಪಯೋಗಿಸ್ಕೊಂಡು ಕೆಲವು ಟಿಪ್ಸ್ ಮತ್ತು ಟ್ರಿಕ್ಸ್ನ ತಿಳಿಸ್ಕೊಡ್ತೀನಿ. ಬನ್ನಿ ಒಂದೊಂದೇ ಟಿಪ್ಸ್ ಮತ್ತು ಟ್ರಿಕ್ಸ್ನ ತಿಳ್ಕೊಂಬರೋಣ. ಕೂದಲು ತುಂಬಾ ಡಲ್ ಆಗಿದೆಯಾ ಅಥವಾ ಕೂದಲು ಉದುರ್ತಾ ಇದೆಯಾ, ಸ್ಪ್ಲಿಟ್ ಎಂಡ್ ಸಮಸ್ಯೆ ಇದೆಯಾ, ಆಗಿದ್ರೆ ನೀವು ಸ್ವಲ್ಪ ಎಲೋವೀರಾ ಜೆಲ್ನ ತಗೊಳ್ಳಿ. ನಿಮ್ಮ ಕೂದಲಿಗೆ ಚೆನ್ನಾಗಿ ಅಪ್ಲೈ ಮಾಡಿ. ನೀವು ಫ್ರೆಶ್ ಎಲೋವೀರಾ ಜೆಲ್ ಆದರೂ ತಗೋಬೋದು ಅಥವಾ ಹೊರಗಡೆಯಿಂದ ತಂದಿರೋಂಥ ಎಲೋವೀರಾ ಜೆಲ್ ಆದರೂ ಯೂಸ್ ಮಾಡ್ಬೋದು. ಅದನ್ನ ಕ್ಲೀನಾಗಿ ನಿಮ್ಮ ತಲೆಯ ಬುಡಕ್ಕೆ ಮತ್ತು ಕೂದಲಿನ ಲೆಂತ್ಗೆ ಅಪ್ಲೈ ಮಾಡಿ. ಒಂದು 30 ನಿಮಿಷ ಹಾಗೆ ಬಿಡಿ, ಆಮೇಲೆ ವಾಶ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕೂದಲು ಒಳ್ಳೆ ಸ್ಟ್ರೆಂತ್ ಆಗುತ್ತೆ, ಶೈನ್ ಆಗುತ್ತೆ. ನಿಮಗೆ ಸ್ಪ್ಲಿಟ್ ಎಂಡ್ ಸಮಸ್ಯೆ ಇದ್ರೆ ಬೇಗನೆ ಕಡಿಮೆ ಆಗುತ್ತೆ, ಹಾಗೆ ನಿಮ್ಮ ಕೂದಲು ಉದುರೋ ಸಮಸ್ಯೆನೂ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಸಮಸ್ಯೆನೂ ಕಡಿಮೆ ಆಗುತ್ತೆ. ಹೇರ್ ಸ್ಟೈಲ್ ಮಾಡಬೇಕಾದ್ರೆ ಹೇರ್ ಸೆಟ್ಟಿಂಗ್ ಸ್ಪ್ರೇ ಅಥವಾ ಹೇರ್ ಜೆಲ್ನ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ವಾ, ಇದು ನಿಮ್ಮ ಕೂದಲನ್ನ ಹಾನಿ ಉಂಟು ಮಾಡ್ತಾ ಇದೆಯಾ, ಹಾಗಿದ್ರೆ ಎಲೋವೀರಾ ಜೆಲ್ನ ನೀವು ನಿಮ್ಮ ಹೇರ್ ಸೆಟ್ಟಿಂಗಿಗೆ ಯೂಸ್ ಮಾಡ್ಬೋದು. ಇದು ನಿಮ್ಮ ಕಾಸ್ಟ್ಲಿಯೆಸ್ಟ್ ಆಗಿರುವಂಥ ಹೇರ್ ಸ್ಪ್ರೇಗಳು ಅಥವಾ ಹೇರ್ ಸೆಟ್ಟಿಂಗ್ ಸ್ಪ್ರೇಗಳು ಯಾವ ಮಟ್ಟಿಗೆ ಕೆಲಸ ಮಾಡುತ್ತೆ ಆ ಥರ ಈ ಎಲೋವೀರಾ ಜೆಲ್ನು ಕೆಲಸ ಮಾಡುತ್ತೆ. ಅದರಲ್ಲೂ ನಿಮ್ಗೆ ಏನಾದ್ರು ಕರ್ಲಿ ಹೇರ್ಸ್ ಇದ್ರೆ, ಚಿಕ್ಕ ಚಿಕ್ಕ ಬೇಬಿ ಹೇರ್ಸು ಅಂದರೆ ಚಿಕ್ಕ ಚಿಕ್ಕ ಕೂದಲುಗಳು ಎದ್ದು ನಿಂತಂಗಿರುತ್ತೆ, ಅದಕ್ಕೆಲ್ಲ ನೀವು ಎಲೋವೀರಾ ಜೆಲ್ನ ಅಪ್ಲೈ ಮಾಡ್ಬೋದು. ಆದರೆ ನೆನಪಿರಲಿ, ಎಲೋವೀರಾ ಜೆಲ್ಲು ನಿಮಗೆ ಸ್ವಲ್ಪನೇ ಯೂಸ್ ಮಾಡಬೇಕು, ಮಾಡಿದ್ರೆ ಸಾಕು. ಎರಡೂ ಕೈನಲ್ಲಿ ಈ ರೀತಿ ಮಸಾಜ್ ಮಾಡಿ ಕೂದಲಿಗೆ ಈ ರೀತಿ ಅಪ್ಲೈ ಮಾಡಿದ್ರೆ ಸಾಕು, ನಿಮ್ಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಡಾರ್ಕ್ ಸರ್ಕಲ್ ಇದೆಯಾ, ಕಣ್ಣಿನ ಕೆಳಗಡೆ ರಿಂಕಲ್ಸ್ ಇದೆಯಾ, ಒಳ್ಳೆ ಅಂಡರ್ ಐ ಕ್ರೀಮ್ನ ಹುಡುಕ್ತಾ ಇದ್ದೀರಾ, ಹಾಗಿದ್ರೆ ನೀವು ಎಲೋವೀರಾ ಜೆಲ್ನ ನಿಮ್ಮ ಅಂಡರ್ ಐ ಕ್ರೀಮ್ ಆಗಿ ಯೂಸ್ ಮಾಡ್ಬೋದು. ರಾತ್ರಿ ನಿಮ್ಮದು ಫೇಸ್ ವಾಶ್ ಆದಮೇಲೆ ಮಾಯಿಶ್ಚರೈಸರ್ ಹಚ್ಕೊಂಡ ಮೇಲೆ ರಿಂಗ್ ಫಿಂಗರಲ್ಲಿ ಸ್ವಲ್ಪ ಎಲೋವೀರಾ ಜೆಲ್ನ ತಗೊಂಡು ಸರ್ಕ್ಯುಲರ್ ಮೋಷನಲ್ಲಿ ಅಪ್ಲೈ ಮಾಡಿ ಹಾಗೆ ಬಿಡಿ. ಈ ರೀತಿ ಮಾಡೋದ್ರಿ ನಿಮ್ಮ ಡಾರ್ಕ್ ಸರ್ಕಲ್ ಏನಿದೆ ಬೇಗನೆ ಕಡಿಮೆ ಆಗುತ್ತೆ, ಹಾಗೆ ಕಣ್ಣಿನ ಕೆಳಗಡೆ ಇರುವಂತಹ ರಿಂಕಲ್ಸ್ ಕೂಡ ಕಡಿಮೆ ಆಗುತ್ತೆ. ಐಬ್ರೋನ ಸೆಟ್ ಮಾಡಬೇಕಾ, ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ವಾ, ಹಾಗಿದ್ರೆ ನೀವು ಎಲೋವೀರಾ ಜೆಲ್ನ ಐಬ್ರೋ ಸೆಟ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಸ್ವಲ್ಪ ಎಲೋವೀರಾ ಜೆಲ್ನ ತಗೊಳ್ಳಿ, ಅದನ್ನು ಐಬ್ರೋ ಮೇಲೆ ಅಪ್ಲೈ ಮಾಡಿ, ಆಮೇಲೆ ಒಂದು ಚಿಕ್ಕ ಕೋಂಬಾದರೂ ಆಗಲಿ ಅಥವಾ ಕೈನಲ್ಲೇ ಈ ರೀತಿಯಾಗಿ ನಿಮ್ಮ ಐಬ್ರೋನ ಸೆಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಐಬ್ರೋಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ಐಬ್ರೋಸ್ ಚೆನ್ನಾಗಿ ಕಂಡ್ರೆ ನಿಮ್ಮ ಮುಖ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸಿಲ್ಕಿ ಮತ್ತು ಶೈನಿ ಹೇರ್ ಬೇಕಾ, ಹಾಗಿದ್ರೆ ಒಂದು ಸ್ಪೂನಷ್ಟು ಶ್ಯಾಂಪೂನ ತಗೊಳ್ಳಿ, ಅದಕ್ಕೆ ಒಂದು ಸ್ಪೂನಷ್ಟು ಎಲೋವೀರಾ ಜೆಲ್ನ ಮಿಕ್ಸ್ ಮಾಡಿ, ಸೊ ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ. ಈ ಮಿಕ್ಸ್ಚರಿಂದ ಕೂದಲಿಗೆ ಶ್ಯಾಂಪೂ ಮಾಡ್ಕೊಳ್ಳಿ, ಅಂದರೆ ಕೂದಲನ್ನ ತೊಳ್ಕೊಳ್ಳಿ. ಈ ರೀತಿ ತೊಳ್ಕೊಳ್ಳೋದ್ರಿಂದ ಕೂದಲು ತುಂಬಾ ಶೈನಿ ಆಗುತ್ತೆ, ಹಾಗೆ ಸಿಲ್ಕಿ ಆಗುತ್ತೆ. ಓಪನ್ ಪೋರ್ಸ್ ಇದೆಯಾ, ಎಲ್ಲ ರೀತಿಯ ರೆಮಿಡೀಸ್ನು ಟ್ರೈ ಮಾಡಿದ್ದೀರಾ, ಹಾಗಿದ್ರೆ ಎಲೋವೀರಾ ಜೆಲ್ನ ತಗೊಳ್ಳಿ, ಅದನ್ನು ಒಂದು ಐಸ್ ಟ್ರೈನಲ್ಲಿ ಹಾಕಿಡಿ. ಇದನ್ನು ಯಾವಾಗಲೂ ನಿಮ್ಮ ಮುಖಕ್ಕೆ ರಬ್ ಮಾಡಿ, 30 ಮಿನಿಟ್ಸ್ ಹಾಗೆ ಬಿಡಿ. ಈ ಆಮೇಲೆ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ತಾ ಬರೋದ್ರಿಂದ ನಿಮ್ಮ ಓಪನ್ ಪೋರ್ಸ್ ಸಮಸ್ಯೆ ಬೇಗನೆ ಕಡಿಮೆ ಆಗುತ್ತೆ. ಸನ್ ಟ್ಯಾನ್ ಆಗಿದೆಯಾ, ಮುಖ ಉರಿ ಉರಿ ಅನ್ನಿಸ್ತಾ ಇದೆಯಾ, ಈ ಸಮ್ಮರಲ್ಲಂತೂ ಈ ಸಮಸ್ಯೆ ಎಲ್ರಿಗೂ ಕಾಡ್ತಾ ಇರುತ್ತೆ, ಹಾಗಿದ್ರೆ ಸ್ವಲ್ಪ ಎಲೋವೀರಾ ಜೆಲ್ನ ತಗೊಳ್ಳಿ, ಮುಖಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿ, ಅದನ್ನು 30 ಮಿನಿಟ್ಸ್ ಒಣಗೋ ತನಕ ಹಾಗೆ ಬಿಡಿ. ಆದರೆ ನೀವು ಎಲೋವೀರಾ ಜೆಲ್ನ ಫ್ರೆಶ್ ಇರೋದನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಜನರಿಗೆ ಫ್ರೆಶ್ ಎಲೋವೀರಾ ಜೆಲ್ಲು ಮುಖಕ್ಕೆ ಸೆಟ್ ಆಗೋದಿಲ್ಲ, ಯಾಕಂದರೆ ತುರ್ಕೆ ಬರುತ್ತೆ. ನೀವೇನು ಮಾಡಬೇಕಾಗತ್ತೆ, ಎಲೋವೀರಾ ಜೆಲ್ ಏನು ಹೊರಗಡೆ ಸಿಗುತ್ತಲ್ಲ ಆ ಎಲೋವೀರಾ ಜೆಲ್ನ ಯೂಸ್ ಮಾಡ್ಕೊಂಡು ನೀವು ಮುಖಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿ. ಒಂದು ಅದು ಒಣಗೋ ತನಕ ಹಾಗೆ ಬಿಟ್ಟು ಮುಖನ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ ನಂತರ ಯಾವುದೇ ಸೋಪ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಒಂದು 3 ಗಂಟೆಗಳ ಕಾಲ. ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಿಮ್ಮ ಮುಖದಲ್ಲಿ ಇರೋವಂಥ ಉರಿ ಕಡಿಮೆ ಆಗುತ್ತೆ, ನಿಮಗೆ ಸನ್ ಏನು ಟ್ಯಾನ್ ಆಗಿರುತ್ತಲ್ಲ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮುಖದಲ್ಲಿ ರಿಂಕಲ್ಸ್ ಇದೆಯಾ, ಮುಖ ಕಳೆಗುಂದಂಗಿದೆಯಾ, ಡಲ್ ಅನ್ನಿಸ್ತಾ ಇದೆಯಾ, ಹಾಗಿದ್ರೆ ಎಲೋವೀರಾ ಜೆಲ್ನ ನೈಟು ಮುಖಕ್ಕೆ ಅಪ್ಲೈ ಮಾಡಿ, ಮಾರ್ನಿಂಗು ವಾಶ್ ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ತಾ ಬರೋದ್ರಿಂದ ನಿಮ್ಮ ಮುಖ ತುಂಬಾ ಬ್ರೈಟ್ ಆಗುತ್ತೆ, ಹಾಗೆಯೇ ಮುಖದಲ್ಲಿ ಒಳ್ಳೆ ಕಳೆ ಕಾಣಿಸುತ್ತೆ.
ಎಲೋವೆರಾ ಜೆಲ್ನ ಪ್ರೈಮರ್ ಆಗಿ ಯೂಸ್ ಮಾಡ್ಬೋದು. ನೀವು ಮೇಕಪ್ ಮಾಡೋಕ್ಕಿಂತ ಮೊದಲು ಎಲೋವೆರಾ ಜೆಲ್ನ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ. ಸ್ವಲ್ಪನೇ ನೀವು ಎಷ್ಟು ಕ್ರೀಮ್ನ ತೊಗೊಂತೀರಿ ಆ ಸೈಜು ಸ್ವಲ್ಪನೇ ಇದಷ್ಟು ಎಲೋವೆರಾ ಜೆಲ್ನ ತೊಗೊಂಡು ಮುಖಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಸ್ವಲ್ಪ ಅದನ್ನ ಹಾಗೆ ಒಂದು ಒಣಗಕ್ಕೆ ಬಿಡಿ. ಅದ್ರ ಮೇಲೆ ನೀವು ಮೇಕಪ್ ಮಾಡೋದ್ರಿಂದ ನಿಮ್ಮ ಮೇಕಪ್ ತುಂಬಾ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಮತ್ತು ನಿಮ್ಮ ಮೇಕಪ್ ಒಂದೇ ಥರ ಕಾಣಿಸುತ್ತೆ, ಈವನ್ ಆಗಿ ಕಾಣಿಸುತ್ತೆ. ನೀವೇನೋ ಮೇಕಪ್ ಹಾಕಿದ್ದೀರಿ ಅಂತ ಅನ್ಸೋದಿಲ್ಲ. ಈ ಟ್ರಿಕ್ನ ಮಾಡಿ ನೋಡಿ, ನಿಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಎಲೋವೆರಾ ಜೆಲ್ನ ಉಪಯೋಗಿಸ್ಕೊಂಡು ಮಾಡೋ ಅಂಥ ಎಲ್ಲ ಟಿಪ್ಸು ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೇ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಂಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸಪೋರ್ಟ್ ಮಾಡ್ತಿರೋ ಎಲ್ರಿಗೂ ತುಂಬಾ ಥ್ಯಾಂಕ್ ಯು.